ಸರ್ ಯಾವ ಕೋರ್ಟಲ್ಲಿ ಮೂರನೇ ಸರಿ ನಾಗರಿಕರಿಗೆ ಅಪೀಲ್ಗೆ ಅವಕಾಶ ಕೊಡ್ತೀವಿ? ಈಗ ಬರೋದಿಲ್ಲ ಇದು ಈ ನಿಯಮಾವಳಿಯಲ್ಲಿ ಅಂತ ಸ್ಪಷ್ಟವಾಗಿ ನಾನು ಸರಿ ಭ್ರಷ್ಟಾಚಾರದ ವಿಚಾರ ಎಲ್ಲಿ ಮಾತಾಡ್ಬೇಕು ಹೇಳಿ ನೋಡ. ನೀವು ಬೇಡಿಕೆಗಳ ಮೇಲೆ ಮಾತಾಡಿ, ಬೇಡಿಕೆಗಳ ಮೇಲೆ. 16 ಅಲ್ಲಿ ಮಾತಾಡಬಾರದ? 16 ಅಲ್ಲಿ ಬರೋದಿಲ್ಲ ಅದು. ನೀವು ಬರಲ್ಲ ಅಂತ ಹೆಂಗ್ ಹೇಳ್ತೀರಿ? ನಮ್ಮ ಮಾತೆ ನಮ್ಮ ಆರ್ಗ್ಯುಮೆಂಟ್ ಕೇಳಿಲ್ಲ. ಈ ನಿಯಮಾವಳಿಗಳನ್ನು ನಿಯಮಾವಳಿಗಳು ಹೇಳಿ, ಯಾವ ಯಾವ ನಿಯಮಾವಳಿಗಳು ಬರಲ್ಲ ಹೇಳಿ. ಈಗ ನಾನು ಹೇಳಿದೆ 62(3) ನೋಡಿ, ನೀವೇ ಓದಿದ್ರಿ ಅದನ್ನ. ಓದ್ದೆ ನಾನು. ಹಾ, ಈಗ ನಾನು ಈಗ ನೋಡಿ, ನವೆಂಬರ್ ತಿಂಗಳಲ್ಲಿ ಹೇಳಿದ್ರಿ ನಾನು. ನವೆಂಬರ್ ಕೇಳಿ, ನವೆಂಬರ್ 19-20 ಇದು ಆಗಿರೋದು, ಪತ್ರಿಕೆಯಲ್ಲಿ ಬಂದಿರೋದು. ಅವರು ಮತ್ತೆ ನೀವು ಅದನ್ನ ಹೇಳಿದಿರಿ. ಈಗ 6-7 ಪತ್ರ ಬಂದಿರೋದು. ಈಗ ಅದು ಬರೋದಿಲ್ಲ. ಈಗ ಈಗ ಅಪೋಸಿಷನ್ ಪಾರ್ಟಿ, ಇಟ್ ಇಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಅಂಡ್ ಇಟ್ಸ್ ಅವರ್ ಡ್ಯೂಟಿ. ಬೇರೆ ರೂಪದಲ್ಲಿ ತಗೋಬರ್ಲಿ, ಇದೇ ರೂಪ. ನೀವ್ ಇದೇ ವಿಷಯ ಚರ್ಚೆ ಮಾಡಿ, ಚರ್ಚೆ ಮಾಡೋದು ಬಹಳ ಮುಖ್ಯ ಅಲ್ಲ. ನಾನು ನಿಮ್ಗೆ ಬೇರೆ ರೀತಿಯಲ್ಲಿ ಚರ್ಚೆಗೆ ಸಿದ್ಧ ತಗೊಂಡು ಬನ್ನಿ ಅಂತ ಹೇಳ್ತಾ ಇರೋದು. ಈಗ ನೀವು ಬಾಹಿರವಾಗಿ ರಿಜೆಕ್ಟ್ ಅಲ್ಲ, ವಿತೌಟ್ ಹಿಯರಿಂಗ್ ನೀವು ಮಾಡೋದ್ರೆ. ಈಗ ಈಗ ಮಾಡೋದ್ ನೋಡಿದ್ರೆ ಕೇವಲ ಒಂದು ಲೆಟರ್ ಆಧಾರದ ಮೇಲೆ ನಿಮ್ಮ ಹತ್ರ ಏನಿಲ್ಲ, ಅದಕ್ಕೆ ಇದು ನಿಲುವಳಿಯಲ್ಲಿ ಬರಂಗಿಲ್ಲ ಅಂತ ಹೇಳಿ ಆದ್ರೂ ಕೂಡ ಗೊತ್ತಿದ್ದು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೀರಿ ನೀವು. ನಿಮಗೆ ಅಲ್ಲ ವಿಷಯವನ್ನ ಮಂಡೆ ಮಾಡಕ್ ಸೀರಿಯಸ್ ಯಾಕೆ ಪ್ರಶ್ನೆ ಮಾಡ್ಕೊಳ್ತೀರಿ? ಪ್ರತಿ ದಿನ ಬರ್ತದೆ. ಈಗ ಮೊನ್ನೆ ಈ ಮನೆ ಮೊನ್ನೆ ಪೊಲೀಸ್ ಇಲಾಖೆ ಮೇಲೆ ಬಂದಿತ್ತು, ಸದಸ್ಯರು ಭಾಗವಹಿಸಲಿ, ನಿನ್ನೆ ಎಲ್ಸ್ ಡಿಪಾರ್ಟ್ಮೆಂಟ್ ಬಂದಿತ್ತು, ಇವೆಲ್ಲ ರೀಸೆಂಟ್ ಅಕರೆನ್ಸ್ ಅಲ್ಲ ಅಂತಂದ್ರೆ. ನಾವು ಗೌರ್ಮೆಂಟ್ ಸರ್ ಅಲ್ಲ ಸರ್, ಒಂದ್ ಪೇಪರ್ ಅಲ್ಲಿ ಬಂದ್ ಕೂಡ್ಲೆ ಯಾರೋ ಒಬ್ಬ ಮಾಜಿ ಶಾಸಕರು ಹೇಳಿದ್ದಾರೆ ಅಂತ ಹೇಳಿ ಅದನ್ನ ಎಷ್ಟ್ ಖಾತ್ರಿ ಆಗಿ ತಗೊಳ್ಳಿ? ನೀವೆಲ್ಲ ಸಿ ಎ ಜಿ ಅಲ್ಲಿ ರಿಪೋರ್ಟ್ ಆಗಿರುವಂತ ಇಲ್ಲಿದೆ, ಮಾರ್ಕ್ ಮಾಡಿರುವಂತದ್ದು, ಅದ್ರ ಮೇಲೆ ಚರ್ಚೆ ಆಗಲ್ಲ. ಯಾವ್ದು ಸಭಾಧ್ಯಕ್ಷ ಡಿಪಾರ್ಟ್ಮೆಂಟ್ ತಗೊಳ್ತಾರೆ, ಮೂರನೇ ಸೋಮವಾರ ಹೆಲ್ತ್ ಡಿಪಾರ್ಟ್ಮೆಂಟ್ ತಗೊಳ್ತಾರೆ. ಇದು ಇಟ್ ಇಸ್ ಎ ನೆಕ್ಸಸ್, ಇಟ್ ಇಸ್ ಎ ಪೊಲಿಟಿಕಲ್ ಕಾನ್ಸ್ಪಿರಸಿ. ನೋ ನೋ ನೋ, ಕಾನ್ಸ್ಪಿರಸಿ ಮೇಡ್ ಬೈ ದಿ ಗವರ್ನಮೆಂಟ್. ಇನ್ಫಾರ್ಮೇಶನ್ ಆಗ್ತಾ ಇದ್ದೀನಿ ಈಗ. ಈಗ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದೇನೆ ತಮ್ಮ ಅಪೀಲನ್ನು ನಾನು ಕೇಳಿದ್ದೇನೆ. ನಿಮ್ಮ ಅಪೀಲನ್ನು ಕೇಳಿದ ನಂತರವೂ ಸಹ ಇದು ನಿಯಮಾವಳಿಗಳ ಅಡಿಯಲ್ಲಿ ಬರದೇ ಇರೋದ್ರಿಂದ ಮಾಡಿದ್ದೇನೆ. ಹಾಗಾಗಿ ಮುಂದಿನ ವಿಷಯಕ್ಕೆ ಹೋಗ್ತಾ ಇದ್ದೇನೆ. ಮುಂದಿನ ವಿಷಯ ನಡೆಸಬೇಕು. ಈಗ 2021-22 ಸಾಲಿನ ಪೂರಕ ಅಂದಾಜುಗಳ ಮೂರನೇ ಹಾಗೂ ಅಂತಿಮ ಕಂತು ಬೇಡಿಕೆಗಳ ಪ್ರಸ್ತಾವವನ್ನು ಮಂಡಿಸುವುದು. ಮುಖ್ಯಮಂತ್ರಿಗಳು ಮಂಡಿಸ್ತಾ ಇದ್ದಾರೆ. ಈ ತರ ತೀರ್ಮಾನ ಮಾಡಿದ್ರೆ ಅಸೆಂಬ್ಲಿನಲ್ಲಿ ಅಸೆಂಬ್ಲಿ ನಡೆಸಿ ನಾವೆಲ್ಲ ವಿರೋಧ ಪಕ್ಷದ ವಿರೋಧ ಪಕ್ಷದವ್ರು ಕೆಲಸ ಮಾಡೋದು ಇಲ್ಲ. ಕೊಡಿ ಕೊಡಿ, ನೀವು ಬೇರೆ ರೀತಿಯಲ್ಲಿ ಕೊಡಿ, ಬೇಡಿಕೆಗಳನ್ನು ಕೊಡಿ. ಓಕೆ, ತಾವು ಹೇಳಿ. 21-22 ಸಾಲಿನ ಪೂರಕ ಅಂದಾಜುಗಳು ಮೂರನೇ ಹಾಗೂ ಅಂತಿಮ ಕಂತ ಬೇಡಿಕೆಗಳನ್ನು ಮಂಡಿಸುತ್ತಿದ್ದೇನೆ. ನ್ಯೂಸ್ ಫಾರ್